ನಮಸ್ಕಾರ ಸ್ನೇಹಿತರೆ 2023 ಮುಗಿದು ಈಗ 2024ನೇ ಹೊಸ ವರ್ಷಕ್ಕೆ ಎಂದು ಪಾದಾರ್ಪಣೆ ಮಾಡಿದ್ದೀವಿ. ಸೊ ನೋಡಿ ಸ್ನೇಹಿತರೆ, ಯೂಟ್ಯೂಬರ್ಗಳಿಗೆ 2023 ಕೆಲವರಿಗೆ ತುಂಬ ಖುಷಿ ನೀಡಿದೆ, ಇನ್ನು ಕೆಲವರಿಗೆ ಕಹಿಯಾಗಿ ಹೋಗಿದೆ. 2023ರಲ್ಲಿ ಯೂಟ್ಯೂಬ್ನಲ್ಲಿ ಸಕ್ಸಸ್ ಕಂಡವರು 2024ರಲ್ಲಿ ಇನ್ನೂ ಎತ್ತರಕ್ಕೆ ಬೆಳಿಬೇಕು ಅಂದ್ಕೊಂಡ್ರೆ ಇನ್ನೂ ಕೆಲವರು ಈ 2024ರಲ್ಲಾದರೂ ನಮಗೆ ಸಕ್ಸಸ್ ಸಿಗಲಿ ಅಂತ ಪ್ರಾರ್ಥನೆ ಮಾಡ್ತಿದ್ದಾರೆ ಸ್ನೇಹಿತರೆ. ಹಾಗೆ ಸ್ನೇಹಿತರೆ, ಕಳೆದ ಈ 2023ರ ಇಸ್ವಿ ನನಗೂ ಕೂಡ ಖುಷಿ ನೀಡಿದೆ. ಯಾಕಂದರೆ ನಿಮ್ಮ ಪ್ರೀತಿ, ನಿಮ್ಮ ಸಪೋರ್ಟ್ನಿಂದಾಗಿ ನಮ್ಮ ಚಾನಲ್ ಕೂಡ ಸಬ್ಸ್ಕ್ರೈಬರ್ಸ್ ಮತ್ತು ವಾಚ್ ಟೈಮ್ ಪೂರ್ಣಗೊಳಿಸಿ ಮಾನಿಟೈಸ್ ಕೂಡ ಆಯಿತು. ಸೊ ನಾನು ಕೂಡ ಈ 2024 ಇಸ್ವಿ ಮುಗಿಯುವುದರ ಒಳಗಾಗಿ 1 ಲಕ್ಷ ಸಬ್ಸ್ಕ್ರೈಬರ್ಸ್ನ ಗಡಿ ತಲುಪಬೇಕು ಅನ್ನೋ ಒಂದು ಟಾರ್ಗೆಟ್ ಇಟ್ಕೊಂಡು ಅದರ ಜೊತೆ ನಿಮ್ಮ ಅಪೇಕ್ಷೆಗೆ ತಕ್ಕಂತೆ ವಿಡಿಯೋ ಮಾಡಿ ನಿಮಗೂ ಕೂಡ ನನ್ನ ಜೊತೆ ನನ್ನ ಈ ಪಯಣದಲ್ಲಿ ಕರೆದುಕೊಂಡು ಸಾಗಬೇಕು ಅನ್ನೋ ಆಸೆ ಇದೆ. ಯೂಟ್ಯೂಬ್ನ ಪ್ರತಿಯೊಂದು ಮಾಹಿತಿ, ಅದರ ರೂಪುರೇಷೆ ಯಾವ ರೀತಿ ಇದ್ರೆ ನಾವು ಸಕ್ಸಸ್ ಕಂಡುಕೊಳ್ತೀವಿ ಅನ್ನೋದರ ಸಂಪೂರ್ಣ ಮಾಹಿತಿ ಕೊಡ್ತಾ ನಾನು ನನ್ನ ಟಾರ್ಗೆಟ್ ರೀಚ್ ಮಾಡೋಕೆ ಪ್ರಯತ್ನ ಮಾಡ್ತೀನಿ ಸ್ನೇಹಿತರೆ. ಸೊ ನೋಡಿ ಸ್ನೇಹಿತರೆ, ಯಾರು ಈ ಹೋದ 2023ರಲ್ಲಿ ಸಕ್ಸಸ್ ಪಡೆದುಕೊಂಡಿದ್ದೀರಾ ಅವರೆಲ್ಲರಿಗೂ ನನ್ನ ಅಭಿನಂದನೆಗಳು. ಇನ್ನು ಯಾರು ಈ ಯೂಟ್ಯೂಬ್ ಮೇಲೆ ನಾನು ಕೂಡ ಸಕ್ಸಸ್ ಪಡಿಬೇಕು ಅಂತ ನಿಮ್ಮ ಪ್ರಯತ್ನ ಮಾಡ್ತಿದ್ದೀರಾ ಅವರು ಕೂಡ ಬೇಗ ತಮ್ಮ ಟಾರ್ಗೆಟ್ ರೀಚ್ ಮಾಡಿ ಒಳ್ಳೆ ಹೆಸರು ಮಾಡಿ ದುಡ್ಡು ಕೂಡ ಮಾಡಿ ಅಂತ ಹಾರೈಸುತ್ತೇನೆ. ಸ್ನೇಹಿತರೆ, ಯೂಟ್ಯೂಬ್ ಮಾಡೋದು ಸ್ವಲ್ಪ ಕಷ್ಟ ಇರಬಹುದು, ಆದರೆ ಅಸಾಧ್ಯವಂತೂ ಅಲ್ಲ. ನಾವು ಎಷ್ಟು ಯೂಟ್ಯೂಬ್ ಬಗ್ಗೆ ಸರಿಯಾಗಿ ತಿಳಿದುಕೊಂಡು ಅದರ ಅನುಸಾರ ಮುನ್ನುಗ್ಗುತ್ತೇವೆಯೋ ಅದರಿಂದ ನಾವು ಖಂಡಿತ ನಮ್ಮ ಟಾರ್ಗೆಟ್ ರೀಚ್ ಮಾಡ್ತೇವೆ. ನಾವು ನಮ್ಮ ಪ್ರಯತ್ನ ಸರಿಯಾದ ಮಾರ್ಗದಲ್ಲಿ ಮುಂದುವರಿಸೋಣ, ಖಂಡಿತ ಗೆಲ್ತೀವಿ ಸ್ನೇಹಿತರೆ. ಪ್ರಯತ್ನಕ್ಕೆ ಫಲ ಸಿಕ್ಕೇ. ನಮ್ಮ ಪ್ರಯತ್ನ ಮಾತ್ರ ಸರಿಯಾದ ಮಾರ್ಗದಲ್ಲಿರಬೇಕು ಅಷ್ಟೇ. ಸೊ ಎಲ್ಲರಿಗೂ ಮತ್ತೊಮ್ಮೆ ಹೊಸ ವರ್ಷದ ಹಾರ್ದಿಕ ಶುಭಾಶಯ ಕೋರುತ್ತೇನೆ ಸ್ನೇಹಿತರೆ. ಹಾಗೆ ನಿಮ್ಮ ಅನಿಸಿಕೆ, ನಿಮ್ಮ ಪ್ರಶ್ನೆ ಏನಾದರೂ ಇದ್ರೆ ಕಾಮೆಂಟ್ ಮಾಡಿ ಸ್ನೇಹಿತರೆ. ಸೊ ಇಲ್ಲಿವರೆಗೂ ವಿಡಿಯೋ ನೋಡಿದ್ದಕ್ಕೆ ತುಂಬ ಧನ್ಯವಾದಗಳು ಸ್ನೇಹಿತರೆ. ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡಿ. ನೀವು ಇನ್ನೂ ನಮ್ಮ ಚಾನಲ್ ಸಬ್ಸ್ಕ್ರೈಬ್ ಆಗಿಲ್ಲ ಅಂದರೆ ದಯವಿಟ್ಟು ಚಾನಲ್ ಸಬ್ಸ್ಕ್ರೈಬ್ ಮಾಡಿಕೊಂಡು ಬೆಲ್ ಬಟನ್ ಒತ್ತಿ ಅಲ್ಲಿ ಆಲ್ ಸೆಲೆಕ್ಟ್ ಮಾಡಿ ಸ್ನೇಹಿತರೆ. ಯಾಕಂದರೆ ಮುಂದೆ ವಿಡಿಯೋ ಅಪ್ಲೋಡ್ ಮಾಡಿದರೆ ಅದರ ನೋಟಿಫಿಕೇಶನ್ ನಿಮಗೆ ಸಿಗುತ್ತೆ. ಸೊ ಇವತ್ತಿನ ಈ ವಿಡಿಯೋದಲ್ಲಿ ಇಷ್ಟೇ. ಮತ್ತೆ ಭೇಟಿಯಾಗೋಣ ಒಂದು ಹೊಸ ವಿಡಿಯೋದೊಂದಿಗೆ. ಅಲ್ಲಿವರೆಗೂ ನಮಸ್ಕಾರ ಸ್ನೇಹಿತರೆ.